ವೆಲ್ಕಮ್ ಟು ಆಲ್ ಆಫ್ ಯು ಸ್ಟೂಡೆಂಟ್ಸ್ ಇನ್ ಎ ಟುಡೇಸ್ ಕ್ಲಾಸ್. ಇವತ್ತಿನ ಈ ಒಂದು ಕ್ಲಾಸ್ನಲ್ಲಿ ಫಿಸಿಕ್ಸ್ಗೆ ಸಂಬಂಧಿಸಿದಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ಚರ್ಚೆ ಮಾಡ್ತಾ ಇದ್ವಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚಾಪ್ಟರ್ ಯಾವುದಂದರೆ ಡ್ಯುಯಲ್ ನೇಚರ್ ಆಫ್ ರೇಡಿಯೇಷನ್ ಆ್ಯಂಡ್ ಮ್ಯಾಟ್ರ್. ಈ ಚಾಪ್ಟರಲ್ಲಿ ಬರುವಂತಹ ಎನ್ಯುವಲ್ ಎಕ್ಸಾಮಲ್ಲಿ ಕೇಳುವಂತಹ ಅತಿ ಮುಖ್ಯ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಫಸ್ಟ್ 1 ಮಾರ್ಕ್ ಆ್ಯಂಡ್ 2 ಮಾರ್ಕ್ ಕ್ವಶನ್ಸನ್ನು ಚರ್ಚೆ ಮಾಡೋಣ. Question number 1. Mention the any one or two types of electric emission. Answer. First one thermionic emission, second one photoelectric emission, third field emission, fourth secondary emission. Next question number 2. What is the photoelectric work function? Answer. It is the minimum energy of incident radiation for which the free electrons just emit from material surface. ನೆಕ್ಸ್ಟ್ ಕ್ವಶನ್ ನಂಬರ್ 3. ಡಿಫೈನ್ ಇ ವಿ ಅಂದರೆ ಎಲೆಕ್ಟ್ರಿಕ್ ವೋಲ್ಟ್ನ ಡಿಫೈನ್ ಮಾಡಿ ವ್ಯಾಖ್ಯಾನಿಸಿ ಅಂತ ಹೇಳಿದ್ದಾರೆ. ಇದರ ಆನ್ಸರ್ ಇಸ್ ಇಟ್ ಈಸ್ ದ ಎನರ್ಜಿ ಅಕ್ವೈರ್ಡ್ ಬೈ ಆನ್ ಎಲೆಕ್ಟ್ರಾನ್ ವೆನ್ ಇಟ್ ಈಸ್ ಆಕ್ಸಿಲರೇಟೆಡ್ ಬೈ ಪೊಟೆನ್ಷಿಯಲ್ ಡಿಫರೆನ್ಸ್ ಆಫ್ 1 ವೋಲ್ಟ್. ಎಲೆಕ್ಟ್ರಾನ್ಗಳಲ್ಲಿನ ಎನರ್ಜಿಯನ್ನು ಸ್ವಾಧೀನಪಡಿಸಿಕೊಳ್ಳುವಂಥದ್ದು ಮತ್ತು ವೇಗವನ್ನು ಹೆಚ್ಚಿಸುವಂತಹ ಮತ್ತು ಪೊಟೆನ್ಷಿಯಲ್ ಡಿಫರೆನ್ಸನ್ನು ಹೆಚ್ಚಿಸುವಂತಹ ಒಂದು ವೋಲ್ಟ್ ಆಗಿದೆ ಎಂಬುದು ಇದರ ಅರ್ಥ. ನೆಕ್ಸ್ಟ್ ಕ್ವಶನ್ ನಂಬರ್ 4. ವಾಟ್ ಆರ್ ಮ್ಯಾಟರ್ ವೇವ್ಸ್ ಆರ್ ವಾಟ್ ಆರ್ ಡಿ ಬ್ರೋಗ್ಲಿ ವೇವ್ಸ್? ದೀಸ್ ಆರ್ ದ ವೇವ್ಸ್ ಅಸೋಸಿಯೇಟೆಡ್ ವಿತ್ ದ ಮೂವಿಂಗ್ ಮಟೀರಿಯಲ್ ಪಾರ್ಟಿಕಲ್ಸ್. ನೆಕ್ಸ್ಟ್ ಕ್ವಶನ್ ನಂಬರ್ 5. ಎಕ್ಸ್ಪ್ರೆಷನ್ ಫಾರ್ ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಎ ಪಾರ್ಟಿಕಲ್ಸ್ ಆ್ಯಂಡ್ ಎಕ್ಸ್ಪ್ಲೇನ್ ದ ಸಿಂಬಾಲ್ಸ್. ಆನ್ಸರ್. Lambda is equal to h divided by m into v, where h is the Planck's constant, m is the mass of the particles, v is the velocity of the particles. Next question number 6. What is the conclusion of deviation and Germer experiment? This experiment confirms the wave nature of moving electrons. ಚಲನಾ ಸ್ಥಿತಿಯಲ್ಲಿರುವ ಎಲೆಕ್ಟ್ರಾನ್ಗಳ ಅವುಗಳ ಅಲೆಗಳ ಸ್ವಭಾವವನ್ನು ಈ ಒಂದು ಎಕ್ಸ್ಪೆರಿಮೆಂಟ್ ವ್ಯಕ್ತಪಡಿಸುತ್ತದೆ. ಇದು 1 ಮಾರ್ಕ್ ಆ್ಯಂಡ್ 2 ಮಾರ್ಕ್ ಕ್ವಶನ್ಸ್ಗಳಾಗಿದೆ. ನೆಕ್ಸ್ಟ್ 5 ಮಾರ್ಕ್ ಕ್ವಶನ್ಸನ್ನು ಡಿಸ್ಕಸ್ ಮಾಡೋಣ. ಅದರಲ್ಲಿ ಕ್ವಶನ್ ನಂಬರ್ 1. ಎಕ್ಸ್ಪೆರಿಮೆಂಟಲ್ ಅಬ್ಸರ್ವೇಷನ್ ಆಫ್ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಆರ್ ಲಾಸ್ ಆಫ್ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್. ಫೋಟೋ ಎಲೆಕ್ಟ್ರಿಕ್ಗಳನ್ನ ನಿಯಮಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಇದರಲ್ಲಿ ಫಸ್ಟ್ ಒನ್, ದ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಈಸ್ ಇನ್ಸ್ಟಂಟೇನಿಯಸ್ ಅಂದರೆ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಇದು ತತ್ಕ್ಷಣವಾದದ್ದು. ನೆಕ್ಸ್ಟ್, ಫಾರ್ ಎ ಗಿವನ್ ಮಟೀರಿಯಲ್ ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ಆನ್ ಟೇಕ್ ಪ್ಲೇಸ್ ಅಬೋವ್ ಸರ್ಟೇನ್ ಮಿನಿಮಮ್ ಫ್ರೀಕ್ವೆನ್ಸಿ ಆಫ್ ಇನ್ಸಿಡೆಂಟ್ ರೇಡಿಯೇಷನ್. ಇಟ್ ಈಸ್ ಕಾಲ್ಡ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ. ನೆಕ್ಸ್ಟ್ 3. Above threshold frequency photoelectric certain is directly proportional to the intensity of incident radiation. Next 4. Above threshold frequency the maximum kinetic energy of photoelectron is directly proportional to the frequency of incident radiation. 5. Photoelectric current just become zero at a potential negative voltage, stopping potential ಎಂಬುದು ಆನ್ಸರ್ ಆಗಿದೆ. ನೆಕ್ಸ್ಟ್ ಕ್ವಶನ್ ನಂಬರ್ 2. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಎ ಫೋಟಾನ್ ಆರ್ ಪಾರ್ಟಿಕಲ್ ನೇಚರ್ ಆಫ್ ಲೈಟ್. ಪ್ರೋಟಾನ್ನ ಗುಣಲಕ್ಷಣಗಳನ್ನ ಬರೀರಿ ಅಂತ ಹೇಳಿದ್ದಾರೆ. ಆನ್ಸರ್ ನೋಡೋದಾದರೆ ಫಸ್ಟ್ ಒನ್, ರೇಡಿಯೇಷನ್ ಕನ್ಸಿಸ್ಟ್ ಆಫ್ ಎ ಪ್ಯಾಕೆಟ್ಸ್ ಆಫ್ ಎನರ್ಜಿ ಕಾಲ್ಡ್ ಫೋಟಾನ್ಸ್ ಆರ್ ಕ್ವಾಂಟಾ. Next 2. The rest mass of the photon is 0. 3. The photons are electrically neutral. 4. The photons travel with the speed of light. 5. The energy of each photon is given by E is equal to h into v, where h is the Planck's constant and v is the frequency of photon. ಇಷ್ಟು ಈ ಚಾಪ್ಟರಲ್ಲಿ ಬರುವಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗಿವೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಚಾಪ್ಟರ್ಗಳ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ.
ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.